ಪರೀಕ್ಷೆ ಬರೆಯಲು ಹೋಗಿ ಅಲ್ಲ ಏನೋ ಒಂದು ಪೊಲೀಸ್ ಸ್ಟೇಷನ್ ಅಲ್ಲಿ ಬರ್ತಾನಂತ ನಾನು ತಿಳ್ಕೊಂಡಿದ್ದೆ ಅಲ್ಲಪ್ಪ ಏನಿದು ನೀನು ಒಂದು ರೈತರ ಉಡುಪು ಧರಿಸ್ಬಿಟ್ಟು ನೀನು ಬಂದಿದೀಯಲ್ಲ ನಿಜವಾಗಲೂ ನಾವು ರೈತರ ಮಕ್ಕಳಲ್ಲ ಕೋಟಿ ವಿದ್ಯೆಗಿಂತ ಮೇಟಿ ವಿದ್ಯೆಯ ಮೇಲೆಂದು ಕಾದಿಯ ಮಾತೆ ಇದೆ ರೈತರೇ ರಾಷ್ಟ್ರದ ಸಂಪತ್ತೆಂದು ಕಾಕಿ ಕಾದಿ ಕಾಲಿಗಳಲ್ಲದೆ ಸತ್ತ ಸರ್ವ ಜ್ಞಾನಿಗಳು ಕೂಡ ನುಡಿದಿದ್ದಾರೆ ಒಕ್ಕಲಿಗ ಒಕ್ಕದಿದ್ದರೆ ಬಿಕ್ಕುವುದು ಜಗವೆಲ್ಲ ಎಂದಾಗ ಈ ಒಕ್ಕಲಿಗನ ಮೇಲೆಂದು ಈ ವೇಷ ಧರಿಸಿಕೊಂಡು ಲಕ್ಷ್ಮೀ ಪೂಜೆಗಾಗಿ ಓಡೋಡಿ ಬಂದೆಯಲ್ಲ ಸಂತೋಷ ತಮ್ಮ ಸಂತೋಷ ಈ ನುಡಿಯನ್ನು ಕೇಳಿ ನನಗೆ ತುಂಬಾ ಸಂತೋಷವಾಯಿತು ತಮ್ಮ ಆ ತಾಯಿಗೆ ನಮಸ್ಕಾರ ಮಾಡು ಆಯ್ತಲ್ಲ ಈ ತಾಯಿ ಆಶೀರ್ವಾದ ಜೊತೆಗೆ ಈ ನಿಮ್ಮಿಬ್ಬರ ಆಶೀರ್ವಾದವು ನನಗೆ ಬಹು ಮುಖ್ಯವಿದೆ ನೀವು ಆಶೀರ್ವಾದ ಮಾಡಲ್ಲ ಹೇಳು ಪಸವುದರ ಹೇಳು ಈ ಭಾರತಾಂಬೆಯ ಈ ಭಾರತಾಂಬೆಯ ಹೊರತಕ್ಕೆ ನಡೆಸೋಗಿದೆ ಏನಂದ್ರೆ ನೋಡ ಪಸಮ್ಮ ನಿನ್ನಿಂದಲೇ ಈ ಜಗತ್ತು ಉದ್ಧಾರ ಆಗ್ಬೇಕು ನೀನೇ ನೀನು ನನ್ನ ತಮ್ಮನ ಇದ್ದಕ್ಕೂ ಸ್ವಾರ್ಥಕವಾಯಿತು ತಮ್ಮ ಸ್ವಾರ್ಥಕವಾಯಿತು ಹೌದಪ್ಪ ಮೈದರ ನಿನ್ನ ಅಣ್ಣ ಹೇಳೋ ಮಾತು ನಿಜವಿದೆ ರೈತ ಬೆಳೆದ ಮಾಲೆಲ್ಲ ಕಳ್ಳ ಕದಿಮರೆಯ ವ್ಯಾಪಾರಸ್ಥರ ಪಾಲಾಗಿ ಇನ್ನು ದುಷ್ಟ ರಾಜಕಾರಣಿಗಳೆಲ್ಲ ಬಾಕ್ಷಿಸಾಗಿ ನಿಂತಿದ್ದಾರೆ ಅನ್ನ ರಾಜಕಾರಣಿಗಳಿಗೆ ನೀನು ಒದ್ದು ಬುದ್ಧಿ ಕಲಿಸಿ ಅವರಿಗೆ ನೀನು ಸರಿಯಾದ ಶಿಕ್ಷೆಯನ್ನು ಕೊಟ್ಟು ಒಂದಿಲ್ಲ ಒಂದು ದಿನ ಆ ಭಂಡ ರಾಜಕಾರಣಿಗಳು ತಲೆ ತಗ್ಗಿಸಬೇಕು ಹಾಗೆ ಮಾಡಿ ನೀನು ಒಬ್ಬ ಒಳ್ಳೆ ಅಧಿಕಾರಿಯಾಗಿ ಬರಬೇಕೆನ್ನುವುದೇ ನಿನ್ನ ಅತ್ತಿಗೆ ಆಸೆಯಪ್ಪ ಆಯ್ತು ಅತ್ತಿಗೆ ಈ ನಿಮ್ಮೆಲ್ಲರ ಆಶೀರ್ವಾದವಿದ್ದರೆ ನಾನು ಒಬ್ಬ ದೊಡ್ಡ ಪೊಲೀಸ್ ಅಧಿಕಾರಿ ಆಗಿ ಕಂಡ ಹೆಂಡದಿಂದ ಕಂಡವಳಿಗೆ ಕೈ ಮಾಡಿ ಪಟ್ಟ ತಡೆದಿದ್ದ ಪುಂಡನೆಂದು ಮೆರೆಯುವ ಅವಳ ಹೃದಯ ತಗಿತೀನಿ ಶ್ರೀಮಂತಿಕೆಯ ದಳಪದಿಂದ ಕಡಿವರನ್ನು ಹೊಂದಿಗಳಿಗೆ ನಾವು ನಾಗ ಸರ್ಪವಾಗಿ ಹೆಡೆ ಎತ್ತಿ ಕಚ್ಚುತ್ತೇನೆ ಹೆತ್ತ ತಾಯಿಯ ಕತ್ತನ್ನು ಕೊಯ್ಯಲು ಹೊಟ್ಟ ತಾಯಿ ಹೆಂಡ ಶ್ರೀಮಂತರಿಗೆ ರಾಮನಾಗಿ ಅವನು ಕಾಯುತ್ತೇನೆ ಇದು ನಿಮ್ಮ ಪಾದಧಾರಿಯಾಗಿಯೂ ಸಹಿತ ಆ ಭಾರತೀಶ್ವರನ ಮೇಲೆ ಹಾನಿ ಮಾಡಿ ಹೇಳುತ್ತೇನೆ ಇದು ನಿಮ್ಮ ಪಾದಧಾರಿಯಾಗಿಯೂ ಸಹಿತ ನಿರ್ಧಾರವನ್ನು ಶಿವನಡಿ ಏರಿಬೇಕಾದರೆ ಕಚ್ಚಿ ಕೈ ಬಾಯಿ ನಿನ್ನ ನೆಚ್ಚಿಯಲ್ಲಿ ಇಟ್ಕೊಳ್ಬೇಕಪ್ಪ ನೋಡಪ್ಪ ಕಾಡನ್ನು ಕದ್ದು ನಾಡನ್ನು ಆಳಿದ ಕಾಡುಗಳ ಈರಪ್ಪನನ್ನ ಹಿಡಿದ ಇದೇ ನಮ್ಮ ಪೊಲೀಸ್ ಆಫೀಸರ್ ಅದು ನಮ್ಮ ಕರ್ನಾಟಕ ಪೊಲೀಸ್ ಆಫೀಸರ್ ಅದರಂತೆ ನೀನು ಕೂಡ ಪೊಲೀಸ್ ಆಫೀಸರ್ ಆಗಿ ನ್ಯಾಯ ನೀತಿ ಧರ್ಮವನ್ನು ಕಾಪಾಡಬೇಕೆನ್ನುವುದೇ ನನ್ನ ಛಲ ತಮ್ಮ ನನ್ನ ಛಲ ಈ ನಿಮ್ಮ ನುಡಿಯನ್ನು ನಾನು ಚಾಚು ತಪ್ಪದೆ ನಡೆಸುತ್ತೇನೆ ಹಚ್ಚಿಲ್ಲಪ್ಪ ನೋಡಪ್ಪ ಕಾನೂನು ಅಂದ್ರೆ ತಮ್ಮ ಕೈಗೆ ತೆಗೆದುಕೊಂಡು ಎಷ್ಟು ಆಫೀಸರ್ಗಳು ಮೂಲಿ ಹಿಡಿದುಕೊಳ್ತಿದ್ದಾರೆ ಆ ರೀತಿ ನೀನು ಆಗ್ಬಾರ್ದಪ್ಪ ನೀನು ಆ ರೀತಿ ಆಗ್ಬಾರ್ದು ನಿಷ್ಠಾವಂತ ಅಧಿಕಾರಿಯಾಗಬೇಕೆನ್ನುವುದೇ ನನ್ನ ಬಲವಾದ ಛಲ ಆಯ್ತಲ್ಲ ಈ ನಿನ್ನ ಮಾತಿನಂತೆ ನಾನೊಬ್ಬ ಪೊಲೀಸ್ ಅಧಿಕಾರಿಯಾಗಿ ಈ ಬಡ ಸರ್ಕಾರದ ಸೇವಕನಾಗಿ ಸೇವೆ ಸಲ್ಲಿಸುತ್ತೇನೆ ಅದು ಈ ನನ್ನ ಮಾರುತೇಶ್ವರನ ಮೇಲೆ ಶೋಟಮ್ಮ ಇದೇ ಸಂತೋಷದಲ್ಲಿ ಅತ್ತಿಗೆ ನೀನು ನಾನು ಎಲ್ಲರಿಗೂ ಕೂಡ ಒಂದು ಹಾಡು ಹಾಡೋಣ ಆಗ್ಲಿ ರೀ ನಾವು ಇಲ್ಲಿ ಎಲ್ಲರಿಗೆ ಒಗ್ಗಟ್ಟಾಗಿ ದುಡಿಯೋಣ
ಒಗ್ಗಟ್ಟಾಗಿ ಬಾಳೋಣ. ನನ್ನ ವೈದ್ಯರ ನಾವು ಹೇಳಿದ ಹಾಗೆ ನಮ್ಮ ಮಾತನ್ನು ಪಾಲಿಸುತ್ತಾನೆ, ಅದು ಮಾತ್ರ ಸತ್ಯ ರೀ ಸತ್ಯ. ಯಾಕಂದ್ರೆ ನನ್ನ ಮೈದುನ ಸಾಮಾನ್ಯವನಲ್ಲ, ನನ್ನ ಮೈದುನ ಅಂದ್ರೆ ರಾಜ ಹುಲಿಯಿದ್ದಾಗೆ. ಮೈದುನ ಎಲ್ಲರೂ ಸೇರಿ ದುಡಿದು ಎಲ್ಲರೂ ಸೇರಿ ಒಟ್ಟಿಗೆ ಮಾಡೋಣ. Thank you.